ಮಹಾದೇವ ದೇವ ನಾನರಿಯೇ ನಿನ್ನ ಮಾಯೆ ದೇವ ನಾನರಿಯೇ ನಿನ್ನ ಮಾಯೆ ಮಹಾದೇವ ಮಹಾದೇವ ದೇವ ನಾನರಿಯೇ ನಿನ್ನ ಮಾಯೆ ದೇವ ನಾನರಿಯೇ ಮಹಾದೇವ ಮಹಾದೇವ ಶರಣು ಶರಣಯ್ಯ ಶರಣು ದೇವ ಮಹಾದೇವ ಮಹಾದೇವ ಶರಣು ಶರಣಯ್ಯ ಶರಣು ದೇವ ಶರಣರ ಕಾಯುವ ದೇವನು ನೀನಯ್ಯ ಶರಣರ ಕಾಯುವ ದೇವನು ನೀನಯ್ಯ ದೇವ ನಾನರಿಯೇ ನಿನ್ನ ಮಾಯೆ ದೇವ ನಾನರಿಯೇ ನಿನ್ನ ಮಾಯೆ ಮಹಾದೇವ ಮಹಾದೇವ ಭಕ್ತ ರಕ್ಷಕ ನೀನೆ ಭಕ್ತವತ್ಸಲ ನೀನೆ ಮಹಾದೇವ ಮಹಾದೇವ ಭಕ್ತ ರಕ್ಷಕ ನೀನೆ ಭಕ್ತವತ್ಸಲ ನೀನೆ ಭಕ್ತರ ಕಾಯುವ ಸರ್ವೇಶನು ನೀನೆ ಭಕ್ತರ ಕಾಯುವ ಸರ್ವೇಶನು ನೀನೆ ದೇವ ನಾನರಿಯೇ ನಿನ್ನ ಮಾಯೆ ದೇವ ನಾನರಿಯೇ ನಿನ್ನ ಮಾಯೆ ದೇವ ದೇವ ಮಹಾದೇವ ಮಹಾದೇವ ಪರಮೇಶ್ವರನನ್ನು ಶ್ರೀಮನ್ನಾರಾಯಣನು ಶಿವಸತ್ರ ಪೂಜೆಗೆ ಕರೆದುಕೊಂಡು ಹೋಗುವ ದಾರಿ ಮಧ್ಯದಲ್ಲಿ ಭೃಗುದೇವನನ್ನು ಸಂಧಿಸಿ ಪಾದದಲ್ಲಿದ್ದ ಕಣ್ಣುಗಳನ್ನು ಕಿತ್ತು ಶರವಣ ತೀರದತ್ತ ಹೊರಟಿರುವರು. ಇತ್ತ ಕಡೆ ದೇವತೆಗಳೆಲ್ಲರೂ ಗಂಗಾ ತೀರದಲ್ಲಿ ಶ್ರೀಮನ್ನಾರಾಯಣನ ಜೊತೆಗೂಡಿ ಬರುವಂತಹ ಶಂಕರನ ಬರುವಿಕೆಯನ್ನು ಕಾದು ನೋಡುತ್ತಿರುವರು. ಮಹಾದೇವ ಮಹಾದೇವ ಅಲ್ಲಿಗೆ ಆ ದಕ್ಷ ದೇವನಿಗೂ ಬರುವಂತಹ ಅಧಿಕಾರ ಉಂಟು. ಆ ಪರಶಿವನಿಗೆ ಅಗ್ರ ಪೂಜೆಯನ್ನು ಕೊಟ್ಟರೆ ದಕ್ಷ ದೇವನು ಕುಪಿತನಾದರೂ ಆಗಬಹುದು. ಮಹಾದೇವ ಆಗುವುದೇನು ಹಾಗೇ ಆಗುವನು. ಮಹಾದೇವ ಮಹಾದೇವ ಮುಂದೆ ಆ ಶಿವಸತ್ರ ಪೂಜೆಯಲ್ಲಿ ಏನಾಗುವುದೋ ಮುಂದೆ ಹೋಗಿ ನೋಡುವೆನು. ಮಹಾದೇವ ಮಹಾದೇವ ಭವ ಪಾಪನಾಶ ಈಶ ಮಹೇಶ ಭವ ಭಯ ಶಂಕರನೇ ಶಿವನೇ ಭವ ಭಯ ಶಂಕರನೇ ಭವ ಪಾಪನಾಶ ಈಶ ಮಹೇಶ ಭವ ಭಯ ಶಂಕರನೇ ಶಿವನೇ ಭವ ಭಯ ಶಂಕರನೇ ಭವ ಪಾಪನಾಶ ಈಶ ಮಹೇಶ ಭವ ಭಯ ಶಂಕರನೇ ಢಮ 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 ರುಗದರಲೆ ನಾಟ್ಯ ರೋಲ ಶಿವನೇ ಢಮ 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 ರುಗದರಲೆ
ನಾಟ್ಯಲೋಲ ಶಿವನೇ ಲೋಕವ ಕಾಯುವ ಕಾಲ ಕಾಲ ಹರ ಕಾಮಿತಾರ್ಥ ಪ್ರಭುವೇ ಕಾಮಿತಾರ್ಥ ಪ್ರಭುವೇ ಲೋಕವ ಕಾಯುವ ಕಾಲ ಕಾಲ ಹರ ಕಾಮಿತಾರ್ಥ ಪ್ರಭುವೇ ಕಾಮಿತಾರ್ಥ ಪ್ರಭುವೇ ಭವ ಪಾಪನಾಶ ಈಶ ಮಹೇಶ ಭವ ಭಯ ಶಂಕರನೇ ಶಿವನೇ ಭವ ಭಯ ಶಂಕರನೇ ಹರ ಹರ ಶಂಭೋ ಮಹಾದೇವ ಕರದಲ್ಲಿ ಕಪಾಲ ಹಿಡಿದವನೇ ಬ್ರಹ್ಮಾಂಡವನೇ ಬಳಸಿಹನೇ ಕರದಲ್ಲಿ ಕಪಾಲ ಹಿಡಿದವನೇ ಬ್ರಹ್ಮಾಂಡವನ ಬಳಸಿಹನೇ ಅನ್ನಪೂರ್ಣಯ ಕರುಣೆಯಿಂದಲೇ ಶಂಕರ ಅನ್ನಪೂರ್ಣಯ ಕರುಣೆಯಿಂದಲೇ ದಾರಿದ್ರ್ಯದ ನೀಗಿಸಿದೆ ದಾರಿದ್ರ್ಯವತ ನೀಗಿಸಿದೆ ಸಾಮದಾನ ಪ್ರಿಯ ಶಂಕರನೇ ಸಾಮದಾನ ಪ್ರಿಯ ಶಂಕರನೇ ಭವ ಪಾಪನಾಶ ಈಶ ಮಹೇಶ ಭವ ಭಯ ಶಂಕರನೇ ಶಿವನೇ ಭವ ಭಯ ಶಂಕರನೇ ಭವ ಭಯ ಶಂಕರನೇ ಭವ ಭಯ ಶಂಕರನೇ ಬ್ರಹ್ಮಚಾರಿಗಳಿಗೆ ನಮಸ್ಕರಿಸುವಿರು. ಶಿವಭಕ್ತ ಶಿಖಾಮಣಿ ಸುಖವಾಗಿ ಬಾಳು. ಒಟ್ಟು ದೇವ, ಈ ಬ್ರಹ್ಮಾಂಡವನ್ನು ಒಳಗೊಂಡಿರುವ ಆ ಚಿದ್ರೂಪಿಯಾದ ಪರಮೇಶ್ವರನ ನಾಮಾಮೃತವು ನನ್ನ ಸರ್ವಾಂಗಗಳಲ್ಲಿ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು ದೇವ? ದರಿದೇವ, ಪರಮೇಶ್ವರನಿಗೆ ಆತ್ಮಲಿಂಗ ಸ್ವರೂಪವೇ ನೀನಾಗಿರುವಾಗ ನೀನಿರುವಲ್ಲಿ ಶಿವನಿಲ್ಲ, ಶಿವನಿಲ್ಲದ ಸ್ಥಳದಲ್ಲಿ ನೀನಿಲ್ಲ. ಪರಮೇಶ್ವರನ ಆತ್ಮಲಿಂಗವೇ ಸ್ವರೂಪವೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಿ? ಅದಿರಲಿ, ನೀವೆಲ್ಲಿಗೆ ಹೊರಟಿರುವಿರಿ? ಒಟ್ಟು ದೇವ, ಸೂರ್ಯಾಸ್ತದ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಚಿದರಿ ಹಾರಿ ಹೋಗುವಂತೆ ಈ ಸುರಭೂಮಿಯ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ಪರಮೇಶ್ವರನೆಂಬ ವಿಶಾಲ ವೃಕ್ಷವನ್ನು ಆಶ್ರಯಿಸಲು ಈಗಾಗಲೇ ಶರವಣ ತೀರದಲ್ಲಿ ಸೇರುತ್ತಿಹರು. ಆದ್ದರಿಂದ ಆ ಪವಿತ್ರವಾದ ಶಿವಕ್ಷೇತ್ರಕ್ಕೆ ಹೋಗುತ್ತಿರುವೆನು. ಶಿವಭಕ್ತನೇ, ನಿನ್ನಿಂದಲೇ ಪರಿಶೋಧಿಸಲ್ಪಡುವಂತಹ ಆ ಶಿವಸತ್ರ ಯಾಗವನ್ನು ನೋಡಲು ನಾನೀಗಲೇ ಕೈಲಾಸ ಮಾರ್ಗವಾಗಿ ಹೋಗುವೆನು. ಮಹಾದೇವ ಮಹಾದೇವ. ನಾರದರ ಲೀಲೆಯೇ ಲೀಲೆ. ಸಂಸಾರ ಚಕ್ರದ ಅಂಗನ್ನು ತೊರೆದು ದುರ್ಗಂಧವನ್ನು ಮೆಟ್ಟಿ ಪರಿಸೋಗಿಸುವ ಸುಗಂಧದಂತೆ ಮೋಹ ರಾಗಾದ್ಯದಿಂದ ಕೂಡಿದ ತನ್ನ ಶರೀರದ ಮಧ್ಯಭಾಗದಲ್ಲಿ ಶಿವಭಕ್ತಿ ಮಾರ್ಗವನ್ನು ಬೆಳಗುತ್ತಾ ಸಂಚರಿಸುತ್ತಿಹನು. ಅವನಲ್ಲವೇ ಜಗತ್ತಿನ ಧರ್ಮ ಅಧರ್ಮಗಳನ್ನು ಸರಿಗೊಳಿಸುವ ಬ್ರಹ್ಮಚಾರಿ. ಅವನಿಂದ ಪರಿಶೋಧಿಸಲ್ಪಡುವ ಸತ್ಯಾಗ ಸಮಾರಂಭಕ್ಕೆ ಹೋಗಿ ಶಿವಪ್ರಸಾದವನ್ನು ಸೇವಿಸುವೆನು. ಶಂಭೋ ಶಂಕರ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರೇ ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ವಿಶ್ವೇಶ್ವರನೇ. ಪರಮೇಶ್ವರ, ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ.
ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ ಶೂಲಿಕ ಪದ್ಮಿ ತ್ರಿನೇತ್ರ ತ್ರಿಯಂಬಕ ಜಯ ಮೃತ್ಯುಂಜಯನೇ ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ ಶೂಲಿಕ ಪತ್ನಿ ತ್ರಿನೇತ್ರ ತ್ರಿಯಂಬಕ್ ಜಯ ಮೃತ್ಯುಂಜಯನೇ ಜಯ ಮೃತ್ಯುಂಜಯನೇ ಭಕುತಿಗೆ ಬೇಗನೆ ಒದೆಯುವ ದೇವನೇ ತ್ರಿಭುವನ ಪಾಲಕನೇ ಹೇಳಿದ ವರಗಳ ಆಚರಣ ನೀಡು ಸಾಂಬ ಸದಾ ಶಿವನೇ ಭಕುತಿಗೆ ಬೇಗನೆ ಒದೆಯುವ ದೇವನೇ ಜಯ ತ್ರಿಪುರಾಂತಕನೇ ಹೇಳಿದ ವರಗಳ ಆಚರಣ ನೀಡು ಸಾಂಬ ಸದಾ ಶಿವನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಶಂಭೋ ಶಂಕರ ಹರ ಹರ ಮಹಾದೇವ ಋಷಿಗಳ ಮನದಲ್ಲಿ ಮನೆಯನ್ನು ಮಾಡಿರೋ ತ್ರಿಭುವನ ಪಾಲಕನೇ ಲೋಕವ ರಕ್ಷಿಸಿ ವಿಷವನ್ನೇ ಕುಡಿದ ಕರುಣಾ ಸಾಗರನೇ ಋಷಿಗಳ ಮನದಲ್ಲಿ ಮನೆಯನ್ನು ಮಾಡಿರೋ ತ್ರಿಭುವನ ಪಾಲಕನೇ ಲೋಕವ ರಕ್ಷಿಸಿ ವಿಷವನ್ನೇ ಕುಡಿದ ಕರುಣಾ ಸಾಗರನೇ ಕರುಣಾ ಸಾಗರನೇ ಶಂಕರ ಶಶಿಧರ ಗಜ ಜನ್ಮಾಂಬ ಗಂಗಾಧರ ಹರನೇ ಸುಂದರ ಸ್ವರಹರ ಗೌರಿ ಮನೋಹರ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಶಂಕರನೇ ಹರನೇ ಶಂಭೋ ಆಗುವ ಕಾಲ ಸಮೀಪಿಸಿತು. ದೇವತೆಗಳ ಮನೋಭಿಷ್ಟದ ಮರೆಯನ್ನು ಪರಶಿವನಿಗೆ ತಿಳಿಸಲು ಅನುಜ್ಞೆಯಾಗಿತ್ತು. ತಿಳಿಸಿದನು. ಆದರೂ ಮೋಕ್ಷಾಧಿಕಾರಿಯಾದ ಪರಶಿವನು ಇನ್ನೂ ಬರಲೇ ಇಲ್ಲವಲ್ಲ. ಸತ್ರಪೂಜೆಯ ಕಾಲವು ಸಮೀಪಿಸುತ್ತಿರುವುದು. ಪರಶಿವನೇಕೆ ತಡ ಮಾಡಿದನು ಬ್ರಹ್ಮದೇವ? ಬರುವನ ಭೂತೇಶ್ವರನು ಸ್ವಲ್ಪ ಕಾಲದಲ್ಲಿ. ಅದಿರಲಿ, ಆ ದಕ್ಷ ಬ್ರಹ್ಮನೇಕೆ ಇನ್ನೂ ಬಾರಲೇ ಇಲ್ಲವಲ್ಲ? ದಕ್ಷ ಬ್ರಹ್ಮನು ಕಾರ್ಯಾರ್ಥವಾಗಿ ಇನ್ನು ಸಮಯವಿದೆ ಎಂದು ಹೇಳಿ ನನ್ನನ್ನು ಕಳುಹಿಸಿರುವನು. ಸತ್ರ ಪೂಜೆಗೆ ಪೂಜ್ಯಾಹಾರರನ್ನು ನೇಮಿಸುವಾಗ ವಿವೇಕದಿಂದ ಆಲೋಚಿಸಬೇಕೆಂದು ಹೇಳಿ ಕಳಿಸಿರುವನು. ದಕ್ಷದೇವನ ಮಿತ್ರ, ಕಾಲದಲ್ಲಿ ವಸಂತವು, ವಿದ್ಯಾಜಾಲದಲ್ಲಿ ಕವಿತತ್ವವು, ಗಜವಯ್ಯಾಳಿಯಲ್ಲಿ ಮಹೇಂದ್ರನು, ಬಿಲ್ಲಾಳಿನಲ್ಲಿ ಮನ್ಮಥನು, ದೈವದಲ್ಲಿ ಶೂಲಧರನೆಂದು ವೇದಘೋಷಗಳು ಕೈಯೆತ್ತಿ ಸಾರುತ್ತಿರುವುದು. ಆದ್ದರಿಂದ ಪರಮೇಶ್ವರನೇ ಸತ್ರಪೂಜೆಗೆ ಪೂಜ್ಯಾರ್ಹನು. ಬ್ರಹ್ಮದೇವ, ಆದರೂ ದಕ್ಷದೇವನು ಇಲ್ಲಿ ನೆರೆದಿರುವ ಎಲ್ಲ ದೇವತೆಗಳಿಗಿಂತ ಹಿರಿಯವನು, ಮೇಲಾಗಿ ಸತಿಗೆ ಪತಿಯಾಗಿರುವನು. ದಕ್ಷಮಿತ್ರ, ದೇವರನ್ನು ರೂಪಾಕಾರನಾಗಿ ತಿದ್ದಿದ್ದ ಬಹು ಜಾಣನಾದ ಶಿಲ್ಪಿಯು ಆ ದೈವಕ್ಕೆ ಜೀವಕಳೆಯನ್ನು ಕೊಟ್ಟನು. ಅದನ್ನು ಪ್ರತಿಷ್ಠಾಪನೆ ಮಾಡಿದ ಅರ್ಚಕನು ತಾನೇ ದೇವರಿಂದ ಹೇಳಿಕೊಳ್ಳಲಾಗುವುದಿಲ್ಲ. ಬ್ರಹ್ಮದೇವ, ನಿನ್ನ ಶೋಕಾಳ ಪರಿಹರಿಸಿ ನನ್ನ ಷೋಡಶ ತೇಜಸ್ಸನ್ನು ಪ್ರತಿಷ್ಠೆ ಮಾಡಿದ ಆ ಪರಮೇಶ್ವರನೇ ಸತ್ರ ಪೂಜೆಗೆ ಅರ್ಹನು. ಆ ದೇವರೇಕೆ ಇನ್ನೂ ಬಾಳಲಿಲ್ಲವಲ್ಲ? ಆ ಎರಡು ಮೂರ್ತಿಗಳು ಭೃಗುದೇವನ ಆಶ್ರಮದತ್ತ ಹೋಗಿರುವರು.
ಕಾರಣವಿಲ್ಲದೆ ಪರಶಿವನೇಕೆ ಹೋದನು ಭೃಗುದೇವನ ಆಶ್ರಮಕ್ಕೆ ಬ್ರಹ್ಮದೇವ? ಅದು ನಿನಗೇಕೆ ಜಾಲ ಬ್ರಹ್ಮ? ಅವರವರ ಕರ್ಮವು ಅವರವರ ಹಿಂದೆಯೇ ಹಣ್ಣಾದಂತೆ ಭೃಗುದೇವನ ಕರ್ಮವು ಹಣ್ಣಾಗಿರುವುದು. ಪರಶಿವ ಪರಂಧಾಮನು ಪರಿಹರಿಸಲೆಂದು ಹೋಗಿರುವುದು. ಇಲ್ಲಿನ ಅಗ್ರ ಪೂಜೆಗಿಂತ ಅದಾವ ಕಾರ್ಯವಿರುವುದು ಭೃಗುವಿನ ಆಶ್ರಮದಲ್ಲಿ? ಕಳ್ಳನಂತೆ ಕಂಗಾಲಾಗಿ ಅಡಗಿದ್ದ ಭೂಪುಷ್ಪವು ತನು ಮಳೆ ಪೊಸರಿನಿಂದ ಮೇಲಕ್ಕೆ ಬರುವಂತೆ ಭೃಗುದೇವನ ಹಟ್ಟಹಾಸವು ತಲೆದೂರಿ ಪರಶಿವ ಪರಂಧಾಮರಿಂದ ನಾಶವಾಯಿತು. ಅದಾವುದೋ ಒಂದು ಪ್ರಕಾಶವು ಅರುಣೋದಯದ ಸೂರ್ಯನಂತೆ ನಮ್ಮ ದಿವ್ಯ ಸತ್ಯಾಗ ಮಂಟಪಕ್ಕೆ ತಲೆದೋರುತ್ತಿರುವುದು. ಹೌದು, ಸೂರ್ಯನು ತನ್ನ ಕೋಟಿ ಕಿರಣಗಳ ಮಿಂಚುಗಳಂತೆ ಒಡಮೂಡಿ ಬರುವನೆಂಬಂತೆ ತೋರುತ್ತಿರುವುದು. ಆ ಪರಶಿವ ಪರಂಧಾಮರು ಇತ್ತಲೇ ಬರುತ್ತಿರುವುದು. ಪರಮೇಶ್ವರಿಗೆ ನಮಸ್ಕಾರ. ಎಲ್ಲರಿಗೂ ಮಂಗಳವಾಗಲಿ. ನಿಮ್ಮ ದರ್ಶನದಿಂದ ಮಂಗಳವಲ್ಲದೆ ಮತ್ತಿನ್ನೇನು ಪರಮಾತ್ಮ? ಸುಖಿಯಾಗಿರುವೆಯಾ ಚಂದ್ರಮ? ಪರಮೇಶ್ವರನ ಕರುಣವು ನನ್ನ ಮೇಲೆ ಇರುವಾಗ ನಾನು ಸುಖವಾಗಿರುವೆ. ಪರಮಾತ್ಮ, ನಿಮ್ಮ ಬರುವಿಕೆಯು ವೈತರಣಿಗಳ ನಾದಗಳ ಮಧ್ಯೆ ಒಡಮೂಡಿ ಬರುವ ಸೂರ್ಯನ ಕಿರಣಗಳಂತೆ ಕಂಗಾಲಾಗುತ್ತಿರುವುದು. ಶಿವ ಪಂಚಾಕ್ಷರಿ ಮಂತ್ರವಂತಾಯಿತು. ಈ ದೇವತೆಗಳು ನಿಮ್ಮ ಬರುವಿಕೆಯಿಂದ ತಮ್ಮ ಭವವನ್ನಿಂದ ಮುಕ್ತರಾದರು. ದೇವ ಬ್ರಹ್ಮಚಾರಿ, ನಿನ್ನ ಸಕಲ ತಿಳುವಳಿಕೆಗೆ ಮೆಚ್ಚಿದೆನು. ದೇವಭಕ್ತರಾದ ನಿಮ್ಮ ಅಭಿಷ್ಟವೇ ನನ್ನ ಅಭಿಷ್ಟ. ಜಗದೀಶ್ವರ, ಜ್ಞಾನಾನಂದ ಮೂರ್ತಿಯಾದ ನೀನು ಓರ್ವನೇ ಜಗತ್ತಿನ ಚೈತನ್ಯ ಸ್ವರೂಪನಲ್ಲವೇ? ಮೂರು ಮೂರ್ತಿಗಳಲ್ಲಿ ಸದಾಶಿವನಾಗಿ ಚರಾಚರ ವಸ್ತುಗಳಿಗೆ ಜೀವಾತ್ಮನಾಗಿ ಪ್ರಜ್ವಲಿಸುತ್ತಿರುವೆ. ಆದ್ದರಿಂದ ಪ್ರಪಂಚದ ಜೀವರಾಶಿಗಳಿಗೆಲ್ಲ ನೀನು ಪಶುಪತಿಯಾಗಬೇಕು. ಕಮಲೋದ್ಭವ, ನಿಮ್ಮ ಮಾತುಗಳು ಪರಮೇಶ್ವರ ಮುಂಗಡೆಯಲ್ಲಿ ಛಲವಾಯಿತು. ಅಗ್ರ ಪೂಜೆಯು ಸಮೀಪಿಸುತ್ತಿರುವುದು. ಆದ್ದರಿಂದ ಪರಮೇಶ್ವರನಿಗೆ ಪಶುಪತಿ ಎಂಬ ಪಟ್ಟಾಭಿಷೇಕವನ್ನು ಮಾಡು. ಜನಾರ್ದನ ದೇವ, ಪರಮೇಶ್ವರನಿಗೆ ಪಶುಪತಿ ಎಂಬ ಪಟ್ಟಾಭಿಷೇಕವು ದೇವತೆಗಳು ಮಾಡಿದ ದಿವಸವೇ ಶುಭ ದಿವಸ. ಈಶಾ ಒರೆ ಜಗದೀಶ್ವರನೇ, ಈಶಾ ಒರೆ ಜಗದೀಶ್ವರನೇ, ಮುರಹರ ರೂಪನೇ ಎನ್ನ ದೇವ, ಮುರಹರ ರೂಪನೇ ಎನ್ನ ದೇವ, ಮಾನಿನಿ ಗೌರಿಯ ಲೋಲನೆ ಶಿವನೇ, ಮಾನಿನಿ ಗೌರಿಯ ಲೋಲನೆ ಶಿವನೇ, ಈಶಾ ಒರೆ ಜಗದೀಶ್ವರನೇ, ಈಶಾ ಒರೆ ಜಗದೀಶ್ವರನೇ. ಜ್ಞಾನಲೋಲ ಜ್ಞಾನಲೋಲ ಪರಿ ಪರಿಯಿಂದಲೇ ಕಾಪಾಡಮ್ಮನು, ಈಶಾ ಒರೆ ಜಗದೀಶ್ವರನೇ. ದಕ್ಷದೇವನಿಗೆ ವಂದಿಸುವೆನು.
ಛಾಲ ಬ್ರಹ್ಮ. ದಕ್ಷದೇವ, ವಿಜಯೀ ಭವ. ದಕ್ಷದೇವ, ಈ ಪ್ರಸಾದವನ್ನು ಸ್ವೀಕರಿಸಬೇಕು. ಕಿರಿಯರಿಂದ ಹಿರಿಯರಿಗೆ ಮನ್ನಣೆಯೇ. ವಿವೇಕಿಸು ದಕ್ಷ ಬ್ರಹ್ಮ. ಕಿರಿದಾದ ಒಟ್ಟು ಬೀಜವು ವಿಶಾಲವಾದ ಮರವನ್ನು ಹೊಂದುತ್ತದೆ, ಆದರೆ ವೃಕ್ಷವನ್ನು ಒಳಗೊಂಡ ದ್ವಿಜಕ್ಕೆ ಕುಂದಿಲ್ಲ. ಛಾಲ ಬ್ರಹ್ಮ, ದಕ್ಷದೇವ, ನಾನು ಬರ್ತೇನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ? ಸದಮಲನ ದಕ್ಷಪತಿ ಸದಾ ಸುಶೀಲ ವಿನೋದ ಸದ ಮುದದಿ ಪೇಳೈ ಸದಮಲನ ದಕ್ಷಪತಿ ನಿದಾರಂತರವನು ಸದ ಮುದದಿ ಪೇಳೈ ನಿದಾರಂತರವನು ಸದ ಮುದದಿ ಪೇಳೈ ಯದಮಲರು ಸೂಚಿಸ ಸದುರುದಯ ಪೇಳೈ ಸದಮಲರು ಸೂಚಿಸ ಸದುರುದಯ ಪೇಳೈ ಸದಮಲನ ದಕ್ಷಪತಿ ಸದಾ ಸುಶೀಲ ವಿನೋದ ಸದ ಮುದದಿ ಪೇಳೈ ಸದಮಲನ ದಕ್ಷಪತಿ ಸದಮಲನ ದಕ್ಷಪತಿ ಸದಮಲನ ದಕ್ಷಪತಿ. ಹೇಳಿದನು ದಕ್ಷದೇವ, ಈ ದೇವತೆಗಳ ಸಮ್ಮೇಳನದಲ್ಲಿ ಆದರೂ ಕಾರ್ಯವು ಮಿಂಚಿ ಹೋಯಿತು. ಏನು? ಈ ದೇವತೆಗಳ ಸಮ್ಮೇಳನದಲ್ಲಿ ದಕ್ಷ ಬ್ರಹ್ಮನ ಮಾತುಗಳ ಉಲ್ಲಂಘನೆ. ಸಂಶಯವೇ ದಕ್ಷದೇವ? ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ಸರ್ವರನ್ನು ಕ್ಷೇಮವನ್ನು ಆಲಿಸುತ್ತಿರುವನು. ಏನು ಹೇಳಿದೆ ಸತಿಯರು ವಂಚಕ? ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿಯ ನೆನೆಸಿರುವ ಶಾಂತಮೂರ್ತಿಯ ಮುಂಗಡೆಯಲ್ಲಿ ನಿನ್ನ ದಿಟ್ಟತನವೇ. ಪರಮೇಷ್ಠಿಯೇ, ಈ ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ನೀನೋರ್ವ ಹಿರಿಯನೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ಮುಂದುವರಿಯಬೇಡ ಲಕ್ಷವರ್ಮ. ಮುಂದುವರೆದರೆ ಮಹೇಶನ ಭಯವಿಲ್ಲ ಭೃಗುದೇವ. ನಾನು ಮಹೇಶನ ಭಯಕ್ಕಾಗಿ ಮಾತನಾಡುತ್ತಿಲ್ಲ. ಅದನ್ನು ನಾನು ಚೆನ್ನಾಗಿಯೇ ಬಲ್ಲೆನು. ಆ ಶಿವ, ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವರ ಗೊಡ್ಡು ಗುರುವನನ್ನು ಈ ಬ್ರಹ್ಮನಂತಹ ಗೊಡ್ಡು ವೈದಿಕರು ಅವನೆಲ್ಲಿ ಆ ಸಾಂಬ ಶಿವ. ಅಲ್ಲಿ ನೋಡು ಲಕ್ಷವರ್ಮ, ಹಕ್ಷ ಮಾಲಾಧರನು ಬೋಸಿತಾಂಗ ಭೂಷಿತನೂ ಆದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಾಹ್ಮಣ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ. ದಕ್ಷ ಬ್ರಹ್ಮನ ಜಾಮಾತ. ಭೃಗುದೇವ, ಈ ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸುವಾಗ ಅವನೇಕೆ ನಮಸ್ಕರಿಸದೆ ಸ್ತಬ್ಧನಾಗಿ ಕುಳಿತಿರುವನಲ್ಲ? ಅದೊಂದು ಒಳಿಯ ಮಾವಂದಿರ ಮೌನ ಭಾವ. ಗುರುದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನೋ ಅಲ್ಲ, ಅವನೋರ್ವ ಸುರವೇಶವನ್ನು ಧರಿಸಿರುವ ಮೂಗು ಮಾರಿ. ಮಾರಿ ಎಂದರೆ ಬೇಡ, ಮಹಾದೇವನನ್ನು ಮಾರಿಯಂತೆ ಮುರಿದು ಮರೆದೇಳುವ ಮಾನವನನ್ನು ಮನ್ನಿಸಿ ಮಹಾದೇವನ ಭಕ್ತಿಯಲ್ಲಿ ಮನವಿಡಬೇಕು. ಅಂತೆಯೇ ಆ ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಪೌರುಷವೂ ನಡೆಯಲಾರದು. ಚಂದ್ರಮ, ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಆ ನಿನ್ನ ಪರಮೇಶ್ವರನಿಗೆ ಮತ್ತೊಂದು ಪ್ರಾಯಶ್ಚಿತ ಕಲ್ಪಿಸುವೆನು. ಎಚ್ಚರ! ದೃಢನಳು ಕಾಡುತ್ತಾರ ದೃಢ ವೈರವು, ದೃಢನಳು ಕಾಡುತ್ತಾರ ದೃಢ ವೈರವು, ದೃಢನ ತರಿಬೆದುರದೀರನು, ದೃಢನ ತರಿಬೆದುರದೀರನು, ದೃಢನಳು ಕಾಡುತ್ತಾರ ದೃಢ ವೈರವು. ಭೃಗುದೇವ,
ಮೃಡನನ್ನು ಬಂಧಿಸಿ ಮುದದಳು ರಂಜಿಪೆ ಮದವ ವರ್ಧಿಪೆ ಮದದಿಂದ ಮೃಡನನ್ನು ಬಂಧಿಸಿ ಮುದದಳು ರಂಜಿಪೆ ಮದವ ಮರ್ದಿಪೆ ಮದದಿಂದ ಕಡಿದು ಕಡಿವಿನ ಮೃಡಾಳಿ ವೀರನ ಕಡಿದು ಕಡಿವಿನ ಮೃಡಾಳಿ ವೀರಿನ ಕಡ ಕಡಿಯಲ್ಲಿ ಜಯಿಸುವೆ ಕಡ ಕಡಿಯಲ್ಲಿ ಜಯಿಸುವೆ ಸದಾವನಂ ವಿದೂಷಿತ ಮದಾಂಧನಂ ಬಿಡುವೆನೆ ಪ್ರಭುದೇವ ಸದಾವನಂ ವಿದೂಷಿತ ಮದಾಂಧನಂ ಬಿಡುವೆನೆ ಸದಾವನಂ ವಿದೂಷಿತ ಮದಾಂಧನಂ ಬಿಡುವೆನೆ ಸದಾವನಂ ವಿದೂಷಿತ ಮದಾಂಧನಂ ಬಿಡುವೆನೆ ಮೃಡನಳು ಕೊಡುತ್ತರ ದೃಢ ವೈರವು ಮೃಡನ ತರಿವೆ ದುರದೀರನು ಮೃಡನಳು ಕೊಡುತ್ತರ ದೃಢ ವೈರವು ದೃಢ ವೈರವು ದೃಢ ವೈರವು ದಕ್ಷ ಬ್ರಹ್ಮ ನಾಗಭೂಷಣದ ನಟರಾಜನಲ್ಲಿ ನಿನಗೆ ವೈರವು ಬೇಡ. ಜನಾರ್ದನ ಕ್ಷೀರಶಯನ ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯ ರಾಣಿ ಇದಲ್ಲ ಈ ನಿನ್ನ ಕ್ಷೀರಾಬ್ದಿಯ ರಂಗಭೂಮಿ. ಕೇಳಿದೆಯಾ ಭೃಗುದೇವ ಕೇಳಿದೆಯಾ ಈ ದೇವತೆಗಳ ಮಾತನ್ನು? ದಕ್ಷಧೀರ ಕನಕ ಮಂದಿರನೆಂದು ಸದಾಶಿವನು ನಾಗಾಭರಣ ಭೂಷಣದಲ್ಲವೇ? ಭೃಗುದೇವ ಆಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಲೆಯನ್ನಾಗಿ ಕಟ್ಟಿಕೊಂಡು ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಆ ದರಿದ್ರ ಪರಶಿವನು ಶೃಂಗಾರ ಭೂಷಿತನೇ? ಭೂಷಿತನಾದ ಬಹುದೂರನನ್ನು ನಿರಾಕರಿಸಬೇಡ. ನಿನ್ನ ಬಹುಬಂಧ ಪಾಸವನ್ನು ಬಿಡಿಸುವ ಪಾವನ ಮೂರ್ತಿಯೊಡನೆ ರಥಾಲಾಪ ಮಾಡಬೇಡ ದಕ್ಷ. ಸಂಬಳವಿಲ್ಲದೆ ಹೊಗಳುವ ಹೊಗಳು ಭಟ್ಟ ನೀನಾದೆ. ಆ ಸಾಂಬ ಶಿವನಿಗೆ ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುದ್ದ ಕೌಪಿನ್ನವನ್ನು ಕಟ್ಟಿಕೊಂಡು ಶರೀರಕ್ಕೆ ಹೆಣದ ಬೂದಿಯನ್ನು ಬಳಿದುಕೊಂಡು ಯಾವಾಗಲೂ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದು ಬೀದಿ ಬೀದಿಯಲ್ಲಿ ಅಲೆದಾಡುತ್ತಿರುವ ಆ ನಿನ್ನ ದರಿದ್ರ ಪರಶಿವನು ಭಸ್ಮಾಭೂಷಿತನೋ? ದಕ್ಷಧೀರ ಕನಕ ಮಂದಿರನೆಂದು ಭಕ್ತಾದಿನನೆಂದು ಸರ್ವೇಶ್ವರನೆಂದು ತನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವವನ್ನು ಮರೆತೆಯ ಭೃಗುದೇವ, ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು. ನಾ ಕೊಟ್ಟೆ ಮಗಳನ್ನು ಓರ್ವ ಸ್ಮಶಾನವಾಸಿಗೆ ಹಸುಬೆಯನ್ನು ಒತ್ತು ಸಂತೆಗೆ ಮಾರುವ ಒಂದು ಮುದಿಯತ್ತನ್ನು ವಾಹನವನ್ನಾಗಿ ಇಟ್ಟುಕೊಂಡಿರುವ ಬಂಡ ಪರಶಿವನಿಗೆ ಅದು ಅಲ್ಲದೆ ಮಗಳನ್ನು ವಿವಾಹ ಮಾಡಿ ಮರುಳಾದೆ ಅನೇಕ ಪಿಶಾಚಿಗಳ ಒಡೆಯನಾದ ಅಂಕೆ ಶಂಕೆ ಇಲ್ಲದ ರುದ್ರನಿಗೆ. ದೇವ ಶಾಂತನಾಗು, ಸತಿಯನ್ನಾದರೂ ನೋಡಿ ಶಾಂತನಾಗು ದೇವ. ಛಾಲ ಬ್ರಹ್ಮ, ನೀನು ನನ್ನ ಸಹಮಿತ್ರನೆಂದು ಸುಮ್ಮನಿರಬೇಕಾಗಿದೆ. ಸಾಕು ಬಾಯಿ ಬಿಚ್ಚು. ಭೃಗುದೇವ, ಒಂದು ಮಹಾಯಜ್ಞವೆಂದು ಸಂಕಲ್ಪಿಸಿಕೊಂಡು ಬಂದರೆ ತಿನ್ನುವುದಕ್ಕೆ ಅನ್ನವನ್ನು ನಾವೇ ಮೊದಲು ಮುಟ್ಟಿದಂತಾಯಿತು. ಈ ಯಜ್ಞ ಸಮಾರಂಭವು ನಡೆಯಿರಿ ನಡೆಯಿರಿ, ಇನ್ನು ನಮ್ಮ ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ. ಜೈ ಭೈರವಿ, ಜೈ ಭೈರವಿ, ಜೈ ಭೈರವಿ. ಪರಮೇಶ್ವರ, ದಕ್ಷ ಬ್ರಹ್ಮನನ್ನು ಮನಬಂದಂತೆ ಮಾತನಾಡಿದ ದಕ್ಷ ಬ್ರಹ್ಮನನ್ನು ಕಾಪಾಡಬೇಕೆಂದು ಬೇಡುವೆನು. ಪರಮೇಶ್ವರ, ರಾಜನಾಗಿ ನಡೆಯುತ್ತಿರುವ ದಕ್ಷ ಬ್ರಹ್ಮನ ಕಠಿಣವಾದ ಮಾತುಗಳಿಗೆ ಮನ್ನಿಸಿ ಈ ದೇವತೆಗಳಿಗೆ ಅಭಯವನ್ನು ಕೊಟ್ಟು ಆನಂದಿಸು. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಅವರ ಕಾಲಗತಿಯಿಂದ ಕುಂದಿ ಹಾಳಾಗುವರು. ದೇವತೆಗಳಾದ ನಿಮಗೆ ಅಭಯವನ್ನು ಇಟ್ಟಿರುವೆನು. ಸುಖವಾಗಿ ಬಾಳಿರಿ.
ನಾರಾಯಣ ದೇವ ದೇವ ನಾರಾಯಣ ದೇವ ದೇವನೇ ನಿನ್ನಯ ನಾಮದ ಮಹಿಮೆ ದೇವನೇ ನಿನ್ನಯ ನಾಮದ ಮಹಿಮೆ ನಾರಾಯಣ ದೇವ ದೇವ ನಾರಾಯಣ ದೇವ ದಶರಥ ಪ್ರೇಮ ಕುಮಾರ ಅಸುರ ರಾವಣನ ಸಂಹಾರ ದಶರಥ ಪ್ರೇಮ ಕುಮಾರ ಅಸುರ ರಾವಣನ ಸಂಹಾರ ದಶಮುಖನನ್ನು ಕೊಂದು ಶಶಿಮುಖಿಯಳದಂತೆ ದಶಮುಖನನ್ನು ಕೊಂದು ಶಶಿಮುಖಿಯಳದಂತೆ ನಾರಾಯಣ ದೇವ ದೇವ ನಾರಾಯಣ ದೇವ ದೇವನೇ ನಿನ್ನಯ ನಾಮದ ಮಹಿಮೆ ದೇವನೇ ನಿನ್ನಯ ನಾಮದ ಮಹಿಮೆ ನಾರಾಯಣ ದೇವ ದೇವ ನಾರಾಯಣ ದೇವ ರೂಪವತಾಳಿ ಬಲಿಯನು ಭೂಮಿಗೆ ತುಳಿದೆ ವರಹವ ರೂಪವತಾಳಿ ಬಲಿಯನು ಭೂಮಿಗೆ ತುಳಿದೆ ಕಳಕಾಳಿಂಗನ ಸೆದೆ ಬಡಿದೆ ಕಳಕಾಳಿಂಗನ ಸೆದೆ ಬಡಿದೆ ನಾರಾಯಣ ದೇವ ದೇವ ನಾರಾಯಣ ದೇವ ದೇವನೇ ನಿನ್ನಯ ನಾಮದ ಮಹಿಮೆ ದೇವನೇ ನಿನ್ನಯ ನಾಮದ ಮಹಿಮೆ ನಾರಾಯಣ ದೇವ ದೇವ ನಾರಾಯಣ ದೇವ ನಾರಾಯಣ ನಾರಾಯಣ ಸಕಲ ಸುರ ಗಾಂಧರ್ವರು ಯಕ್ಷರ ಮೊದಲ ಕಿನ್ನರ ಕಿಂಪುಷ ಮೊದಲಾದರುಗಳಲ್ಲೂ ಸೇರಿ ಪರಶಿವನಿಗೆ ಅಗ್ರ ಪೂಜೆಯನ್ನು ಕೈಗೊಂಡರು. ದೇವ ಸರದಿಯಲ್ಲಿ ಈಜಾಡಿದರು. ದಕ್ಷ ದೇವನು ಅಗ್ರ ಪೂಜಾರ್ಹನಾಗಿ ಅಗ್ರ ಪೂಜೆಯನ್ನು ನೀಡಲಿಲ್ಲವೆಂದು ಕುಪಿತನಾಗಿ ಸಪ್ತ ದೀಪಗಳಿಗೆ ನಾನೇ ಒಡೆಯನೆಂದು ಅಹಂಕಾರದಿಂದ ಮೆರೆಯುತ್ತಿರುವನು. ಮಹಾದೇವ ಮಹಾದೇವ ಈಗ ದಕ್ಷ ಬ್ರಹ್ಮನಾದರೂ ಪರಮೇಶ್ವರನ ಮೇಲೆ ಕುಪಿತನಾಗಿ ಮುಂದೆ ಯಾವ ಆಲೋಚನೆಯನ್ನು ಮಾಡುವನೋ ನೋಡಿ ಮುಂದಾಗುವ ಕಾರ್ಯದಲ್ಲಿ ಪ್ರವೃತ್ತನಾಗುವುದು. ಮಹಾದೇವ ಮಹಾದೇವ ನವಶಕ್ತಿಗಳ ಭ್ರೂಲತೆಯ ವಜ್ರ ಭಂಡಾರದಂತೆ ಬ್ರಹ್ಮಾಂಡ ಕೋಟಿಗಳನ್ನೇ ಸೃಷ್ಟಿಸಿದ ಈ ದುರಧೀರಧೀರಂಗೆ ಸುರಸತ್ರೆಯಾಗದೋಳು ಪ್ರಭಂಜನ. ಜಂಜಾವಾತಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ಗೃದ್ಧ ವಾಯಾಸಗಳಂತೆ ಹಾರಾಡುತ್ತಿರುವಾಗ ದೂರ್ಧರ ಯಜ್ಞ ವಿಜಯನಾದ ಈ ದಕ್ಷೇಂದ್ರಂಗೆ ಸುರಸತ್ರೆಯಾಗದೋಳು ಪ್ರಭಂಜನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರದೇಳುತ್ತಿರುವ ಅಪ್ರತಿಮ ಪ್ರತಾಪ ಛಲದಂಕನಿಗೆ ಸುರಸತ್ರೆಯಾಗದೋಳು ಪ್ರಭಂಜನ. ಈ ದಕ್ಷೇಂದ್ರಂ ಧರಿಸಿರ್ಪಣಂ ಕರದೋಳ್ ಕಾಲ ಭೈರವಿಯ ಉರಿಜ್ವಾಲಯಂ ಬರ್ಬರ ದ್ವೀಪಗಳೇಳಂ ಸುತ್ತಿರ್ಪದ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮಿಯಂ ಧರಿಸಿರ್ಪ ಈ ದುರಧೀರ ದಕ್ಷೇಂದ್ರಂಗೆ ಸುರಸತ್ರೆಯಾಗದೋಳು ಪ್ರಭಂಜನ ಪ್ರಭಂಜನ ಪ್ರಭಂಜನ. ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ ದಕ್ಷೇಂದ್ರ? ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಡಲು ನೆನಸಾಯಿತು ಭೃಗುದೇವ. ದಕ್ಷದೇವ, ಜಂಬೂಕದ ಕೂಗು ಗಗನಕ್ಕೆ ಕೇಳಿಸುವುದೇ? ಅಂದ ಮೇಲೆ ಆ ದೇವತೆಗಳಿಂದ ಮತ್ತೇನಾಗಬೇಕು ನಮಗೆ? ಝಾಲ ಬ್ರಹ್ಮ,
ಆಗಬೇಕಾದ ಕಾರ್ಯವನ್ನು ಹಾಳು ಮಾಡಿದನಿ ಭೃಗುದೇವ. ಹಿಂದಿರುಗಿ ನೋಡೆ ಹೆಜ್ಜೆ ಹೆಜ್ಜೆಗೂ ಹತ್ಯಾಪಮಾನವಾಯಿತು. ರಾಜೇಂದ್ರ, ಶಾಂತ. ಅಪಮಾನವು ಒಂದು ಕಾಲದಲ್ಲಿ ಅಪಘಾತವಾಗುವುದು. ಅಪಘಾತ ಗುರುದೇವ, ದಾವಾಗ್ನಿಯಂತೆ ದಗದಗಿಸುತ್ತಿರುವ ಜಠರಾಗ್ನಿಯನ್ನು ನಂದಿಸಲು ಸಾಧ್ಯವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷಿಣ ಪರಿಭವದ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಕರಖಡ್ಗವನ್ನು ಸಪ್ತಾಂಬುದಿಯಲ್ಲಿ ಅದ್ದಲೇ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು. ಆ ಚಿಂತೆಯು ಈ ಭೃಗುದೇವನಿಗೆ ಮೀಸಲಾಗಿರುವುದು. ಭೃಗು ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡಿ ಚಕಿತನಾಗಿದ್ದನೇ ಭೃಗುದೇವ. ಆತ್ಮಹತ್ಯದ ಅಪಮಾನದಿಂದ ತೇಲಾಡುತ್ತಿದ್ದ ದಕ್ಷಿಣ ವೀರರಸವು ನಿಸ್ಸಾರವಾಯಿತು. ಬ್ರಹ್ಮಯಜ್ಞ ಪದಿತ ಹೋದವರು ಭೃಗುದೇವರ ಎಂದೆಂದಿಗೂ ಚಕಿತನಲ್ಲ ದಕ್ಷ. ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಭೃಗುದೇವ? ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲಿಯಂತೆ ಮೊರೆ ಹೋಗಿದ್ದ ಕೋಪೋಗ್ನಿ ಜ್ವಾಲಿಯು ದಕ್ಷ ಯಜ್ಞದಲ್ಲಿ ಮೆಣಸಿನ ಒಲಿಯಂತೆ ಮೇಣುವುದು. ದಕ್ಷಯಜ್ಞ ಅದನ್ನು ಮಾಡುವರು ಯಾರು ಭೃಗುದೇವ? ಸಿಡಿಲಿನ ಸರಣಿಯ ಗತಿಯನ್ನು ಬದಲಿಸದಂತೆ ಭೂಧರಂತೆ ವಿಭಾಗವಾಗಿದ್ದ ವನದಲ್ಲಿ ಯಜ್ಞವನ್ನು ಸೃಷ್ಟಿ ಮಾಡುವ ಅದು ಸಾಧ್ಯವೇ? ಅಸಾಧ್ಯವಾದ ಕಾರ್ಯವನ್ನಿಲ್ಲ ಹೇ ಭೃಗು ವೀರನಿಗೆ. ಒಂದೆರಡು ದಿವಸದಲ್ಲಿ ಓಡುವಿನ ದಕ್ಷ ಮಾರಣ ಮಹಾಯಜ್ಞವನ್ನ ಪರಶಿವನ ರಕ್ತರಸದಿಂದ ಸಮ್ಮಿಳಿತವಾದ ಸಂಯತಿಗಳೇ, ಅದಕ್ಕೆ ಆವಿರ್ಭಾಗ ಸಭಾಂಗಣದಿ ಭಯವನ ತುದಗದಗಿಸೆ, ಸಭಾ ಭುವಿ ಭಯ ತಗದಗಿಸೆ. ಭೃಗುದೇವ, ಸಭಾಂಗಣದಿ ಭಯವನ ತುದಗದಗಿಸೆ, ಸಭಾ ಭುವಿ ಭಯ ತಗದಗಿಸೆ. ಭೂತ ನರೆಯೊಳು ಬರದೆ ಭೃಗುದೇವ, ಭೂತ ನರೆಯೊಳು ಬರದೆ ದೂರದಿ ಶಿರವರಿದು ಮೆರೆಯುತ್ತಲೇ, ದೂರದಿ ಶಿರವರಿದು ಮೆರೆಯುತ್ತಲೇ. ಸಭಾಂಗಣದಿ ಭಯವನಂತು ದಗದಗಿಸೆ, ಸಭಾ ಭುವಿ ಭಯ ತಗದಗಿಸೆ. ಶಿವನನ್ನು ಬಂಧಿಸಿ ಮೇರೆ ಬಂಗೋದರನು ಬೆಳೆಯುತ್ತಲೇ. ಮೃಗದೇವ, ಶಿವನನ್ನು ಬಂಧಿಸಿ ಮೇರೆ ಬಂಗೋದರನು ಬೆಳೆಯುತ್ತಲೇ. ಸ್ಥೂಲ ಬಾಡಿಯ ಗುಂಡವ ತರೆದು ತಡೆಯುತ್ತ ಬಿಡಿದು ತೊಡೆಯುತ್ತ ಬಿಡುದು ಫಲ ಹೃದಯದಿರಲಿದು ಸಭಾಂಗಣದಿ ಭಯವನಾಗ್ತದಗದಗಿಸೆ, ಸಭಾ ಭುವಿ ಭಯ ದಗದಗಿಸೆ. ಫಲರನ್ನು ಬಿಡಿದು ಬಂಧಿಸಿ ಬರದಿ ತಪಜ್ವಾಲೆಗೆ ಬಲಿಯನ್ನು ಕೊಡುವೆ. ಕಲರನ್ನು ಪಿಡಿದು ಬಂಧಿಸಿ ಬರದಿ ತಪಜ್ವಾಲೆಗೆ ಬಲಿಯನ್ನು ಕೊಡುವೆ. ತ್ರಿಶೂಲಧರನ ಶಿರವಂ ಛೇದಿಸೆ, ತ್ರಿಶೂಲಧರನ ಶಿರವಂ ಛೇದಿಸಿ ರಣಾಗ್ರದೊಳಗೆ ಹರ್ಷದಿ ಮೆರೆವೆ. ಫಲ ಹೃದಯದಿ ಮೆರೆವೆ. ಸಭಾಂಗಣದಿ ಭಯವನಂತು ದಗದೈಸೆ, ಸಭಾ ಭುವಿ ಭಯ ದಗದೈಸೆ. ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭೂಮಿಯ ದಯಿಸಿ ಮೆರೆವೆ. ಸಭಾ ಭೂಮಿ ಭಯ ದಗದೈಸೆ. ಆವಿರ್ಭಾಗ
ವಿಜಯದ ವಿಜಯ ಘೋಷವನ್ನು ಘೋಷಿಸುತ್ತಾ ನಾರದರು ಇತ್ತಲೇ ಬರುತ್ತಿದ್ದಾರೆ. ಬರಲಿ ಬರಲಿ, ಬಹಳ ಸಂತೋಷ. ಹೊಟದೇವನಿಗೆ ನಮಸ್ಕರಿಸುವೆ. ಮಂಗಳಾನಿ ಭವಂತು ದಕ್ಷ ಬ್ರಹ್ಮ. ಭೃಗು ಜಾಲ ಬ್ರಹ್ಮಗಳಿಂದ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ. ಇಲ್ಲ ಇಲ್ಲ ಹೊಟದೇವ, ನಾನೋರ್ವ ಅಕಭಾಗ್ಯನು. ಅದೇಕೆ? ಸತ್ರಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತೇನು ಹೊಟದೇವ? ಮತ್ತೆ ಭೃಗುದೇವನಿರುವಲ್ಲಿ ದುರ್ಭೇದವೇ? ದುರ್ಭೇದ ದುರ್ಭೇದ. ನಾಳೆ ಬೈಗಂದಿನೋಳ್ ಓಡುವೆನು ದಕ್ಷ ಮಾರಣ ಮಹಾ ಯಜ್ಞವನ್ನ. ಬಹಳ ಸಂತೋಷ. ಊಡುವವನು ನೀನಲ್ಲದೆ ಮತ್ಯಾರು? ಹೌದು ನಾರದ ಬ್ರಹ್ಮ, ನೀನೋರ್ವ ನವಬ್ರಹ್ಮರುಗಳ ಅಧಿನಾಯಕ. ನಮಗಾದ ಅಪಮಾನವು ನಿನಗಿಲ್ಲವೇ? ಅದಕ್ಕಾಗಿಯೇ ಬಂದಿರುವನು. ನಾನಲ್ಲದೆ ಮತ್ಯಾರು ನಿಮ್ಮ ಹಿತೈಷಿಗಳು? ಯಜ್ಞಕ್ಕೆ ಕರೆತರಲು ಪರಶಿವನ ನಾಶಕ್ಕೆ. ಸಂಚಾರಿ, ದಕ್ಷ ಮೋಡ ಮಹಾಯಜ್ಞ ಸಮಾರಂಭವನ್ನ ದೇವಲೋಕದಲ್ಲಿ ಹರಡು. ಪರಶಿವನ ಪರಮಾವಧಿಯನ್ನು ಕಂಡು ಈ ಯಕ್ಷ ಗಂಧರ್ವರು ಸಂತೋಷ ಪಡಲಿ. ಏನು ಪರಶಿವನ ಪರಾಮವಧಿ? ಇದು ನಿಶ್ಚಯವೇ ಗುರುದೇವ? ನಿಶ್ಚಯವಾದರೆ ಜಾಮಾತ ಶಿವನೆಂದು ಭಯವೇ? ಭಯವಲ್ಲದೆ ಮತ್ತೇನು? ಭಯ ಭಯವೆಂಬ ಶಬ್ದವನ್ನು ಈ ದುರಧೀರನ ಮುಂಗಡೆಯಲ್ಲಿ ಎತ್ತಬೇಡಿ. ಸ್ಥಿರನೋಗು ಲಕ್ಷ. ಓ ಮೇದಿಕ ಪುಷ್ಯ ರೋಗಗಳ ಸೋಲು ನಳೆಗಟ್ಟುಗಳಿಂದ ರಂಜಿಸಲಿ ಈ ಯಜ್ಞ ಶಾಲೆ ಮತ್ತು ವಜ್ರ ವೈಡೂರ್ಯಗಳಿಂದ ಅಲಂಕರಿಸಲ ಯೋಧನಾ ರಂಗವಲಿಗಳಿಂದ ಯಜ್ಞ ಶಾಲೆ. ಸೂರಪಾಣಿಯ ರುಂಡವನ್ನು ತಂದು ತೋರುವೆ ಯೋಗ ಮಂಟಪದಲ್ಲಿ. ಇದೆ ಇದೆ ಈ ಭೃಗುದೇವನು ದಕ್ಷಿಣವಾಗಿ ಧರಿಸಲ್ಪಟ್ಟ ಪ್ರಧಾನ ಅಭಯ. ಒಳ್ಳೆಯ ಅಭಯ ಪ್ರಧಾನ. ಭೃಗು ದಕ್ಷರ ಅಂತ್ಯಕ್ಕೆ ಒಳ್ಳೆಯ ಅಭಯ ಪ್ರಧಾನ. ಅಭಯ ಪ್ರಧಾನವೆಂದು ಶಿವಸಮಾಧಿಯ ಮರಣಭೂಮಿ. ಆ ಮರಣ ಭೂಮಿಯಲ್ಲಿ ಧನ್ಯನಾದ ನೀ ದಕ್ಷ ಬ್ರಹ್ಮ. ಬ್ರಹ್ಮಚಾರಿಯ ಆಶೀರ್ವಾದ ಸಂಧಿಸುವೆ ನಾವು ಆ ದೂರ್ಜಟಿಯ ಯಜ್ಞ ಭೂಮಿಯಲ್ಲಿ. ಭೃಗುದೇವ, ದೀಕ್ಷಾಬದ್ಧನಾದ ನನಗೆ ಕಲ್ಯಾಣವನ್ನು ಮಾಡು. ಭವ ಗುರು ಆಜ್ಞೆಯಂತೆ ನಾನು ಹೂಡುವೆನು ದಕ್ಷ ಯಜ್ಞವನ್ನು. ಜೈ ಜೈ ಭೈರವಿ, ಜೈ ಜೈ ಭೈರವಿ, ಜೈ ಜೈ ತುಬಾ ನಾವು ನೋಡಸಿ ನೋಡು ಬೇದರೆಯ ದಗದಗಿಸಿ ಬೇರೆ ಬೇಕು ತುಬಾ. ಕೃತುಬಾ ನಾವು ನೋಡಸಿ ನೋಡು ಬೇದರೆಯ ದಗದಗಿಸಿ ಬೇರೆ ಬೇಕು ತುಬಾ. ಜಗಧೋರನು ಜಗದ್ಭಯದನು ವಿಘೋರ ವಿನೋದ ವಿಡಂಬನ. ಜಗಧೋರನು ಜಗದ್ಭಯದನು ವಿಘೋರ ವಿನೋದ ವಿಡಂಬನ. ಜರ ಮರಣ ಜಯ ವಿನೋದ ಭೃಗುವರ. ಜರ ಮರಣ ಜಯ ವಿನೋದ ಭೃಗುವರ. ಮನಂ ಸೋತಿದರ ಜಗದ್ಭೋರು ಕುಟುಂಬ ನಾವು ನಡೆಸಿ ನೋಡು ಬೇದರೆಯ ದಗದಗಿಸಿ ಬೇರೆ ಬೇಕು ಬಾ. ಹರಿಯ ರಥದ ಗಣ ಗಣತ ಗಣತದ ಗಮನ ಗತಿಯ ಗುಣದೆ. ಹರಿಯ ರಥದ ಗಣ ಗಣತ ಗಣತದ ಗಮನ ಗತಿಯ ಗುಣದೆ. ಧರಣಿ ಯೋಗವಿದು ದುರಂತ ವಿಹಿತ. ಧರಣಿ ಯೋಗವಿದು ದುರಂತ ದುರ ವಿಜಯ ರಣ ಕುಟುಂಬ ಧರಿಸುವೆನು ಕುಟುಂಬ ನಾವು ನಡೆಸಿ ನೋಡು ಬೇದರೆಯ ದಗದಗಿಸಿ ಮೆರವೆ ಕುಟುಂಬ. ದಗದಗಿಸಿ ಮೆರೆದ ಕೃತುಬ, ದಗದಗಿಸಿ ಮೆರೆದ ಕೃತುಬ. ನನ್ನ ಆಶ್ರಮಕ್ಕೆ ಮುಕುಂದೊಡನೆ ಬಂದ ಪರಶಿವನು ತನ್ನ ಹಣೆಗಣ್ಣನ್ನು ಉಳಿಸಿಕೊಂಡು ನನ್ನ ಅಂಗವಲಿನ ನೇತ್ರವನ್ನು ಕಿಳಿಸಿದನು. ಅದೂ ಅಲ್ಲದೆ ದೇವತೆಗಳ ಅಗ್ರ ಪೂಜೆಗೂ ಕಾರಣನಾದನು. ದಕ್ಷನನ್ನು ನಿರಾಕರಿಸಲು ಅನೇಕ ಮಾತುಗಳು ಅನಿವಾರ್ಯವಾಗಿ ಹೆಚ್ಚಿದವು. ಪರಶಿವನ ಹೋದರು ಯಾವುದಕ್ಕೂ ಮಾತನಾಡಲಿಲ್ಲ.
ದಕ್ಷನಾದರೂ ಆ ಪರಶಿವನಲ್ಲಿ ವೈರತ್ವವನ್ನು ಸೋಲಿಸಲು ಹೊರಟಿರುವನು. ಅದು ದಕ್ಷ ಬ್ರಹ್ಮನ ಸಾಮಿತ್ರನಾದ ಜಾಲ ಬ್ರಹ್ಮನು ಇತ್ತಲೇ ಬರುತ್ತಿರುವನು. ಭೃಗುದೇವರಿಗೆ ನಮಸ್ಕರಿಸುವೆನು. ಆ ಜಾಲ ಬ್ರಹ್ಮ ಸುಖಿಯಾಗಿರುವನೇ ದಕ್ಷ ಬ್ರಹ್ಮ. ಸುಖಿಯಾಗಿರುವನು. ನಿಮ್ಮನ್ನು ಜಾಗೃತೆಯಾಗಿ ಕರೆತರಲು ನನ್ನನ್ನು ಕಳುಹಿಸಿರುವನು. ಬಹಳ ಸಂತೋಷ. ಬಾಯಾರಿಕೆಯಿಂದ ಬಳಲುತ್ತಿರುವವನಿಗೆ ಮಂದಮಾರುತನಿಂದ ಕೂಡಿ ಪರಿಶೋಭಿಸುತ್ತಿರುವ ಪದ್ಮಾಕರನನ್ನು ಕಂಡಂತಾಯಿತು. ಜಾಲಬ್ರಹ್ಮ ಗುರುದೇವ, ದಕ್ಷನಲ್ಲಿರುವನು. ದಕ್ಷನು ಕಾರ್ಯಾರ್ಥವಾಗಿ ಪದ್ಮಾವತಿಯನ್ನು ನೋಡಿಕೊಂಡು ಬರುವೆನೆಂದು ಹೋಗಿರುವನು. ನಿಮ್ಮನ್ನು ಜಾಗ್ರತೆಗೆ ಕರೆತರಲು ನನ್ನನ್ನು ಕಳುಹಿಸಿರುವನು. ಅದಿರಲಿ, ದಕ್ಷಿಣ ಜಾಮಾತರೆಲ್ಲರೂ ಬಂದಿರುವರೆ, ಅವನ ಸಹಸ್ರ ಅವರ ಮಕ್ಕಳಿಗೂ ಯೋಗ ಮಂಟಪದಲ್ಲಿ ಪರಿಶೋಭಿಸುತ್ತಿರುವರೆ. ಅದರಲ್ಲಿಯೂ ಮುಖ್ಯವಾದ ಅಂಶವೇನೆಂದರೆ ಆ ದದೀಚಿ ಮಾರಿಸಿ ಬರಲೇಬೇಕು. ನೀನೀಗಲೇ ಹೋಗಿ ಆ ದದೀಚಿಯನ್ನು ಕರೆದುಕೊಂಡು ಬಾ. ಗುರುದೇವ, ದಕ್ಷನು ಮಾಡುವ ಯಾಗಕ್ಕೆ ದದೀಚಿಯು ಬೇಕಾಗಿಲ್ಲ. ಜಾಲಬ್ರಹ್ಮ, ಅವನು ಬಂದರು ಬಾರದಿದ್ದರು ನೆಪ ಮಾತ್ರಕ್ಕೆ ಕರೆಯಲೇಬೇಕು. ನೀನೀಗಲೇ ಹೋಗಿ ಆ ದದೀಚಿಯನ್ನು ಕರೆದುಕೊಂಡು ಬಾ. ಅಪ್ಪಣೆ ಗುರುದೇವ. ಹರಿಯರ ಕುದ ಗಣ ಗಣತ ಗಣತ ಗತಿ ಗಮನ ಗತಿಯ ಗುಣದೆ ಹರಿಯರ ಕುದ ಗಣ ಗಣತ ಗಣತ ಗತಿ ಗಮನ ಗತಿಯ ಗುಣದೆ ತರುಣಿ ಯೋಗವಿದು ದುರಂತ ವಿಹಿತ ತರುಣಿ ಯೋಗವಿದು ದುರಂತ ವಿಹಿತ ದುರ ವಿಜಯ ರಣ ಕುತುವ ಧರಿಸುವೆನು ಕುತುವ ನಾವು ನಡೆಸಿ ನೋಡುವೆ ದರೇಯ ದಗದಗಿಸಿ ಮೆರೆದ ಕುತುವ ದಗದಗಿಸಿ ಮೆರೆದ ಕುತುವ ದಗದಗಿಸಿ ಮೆರೆದ ಕುತುವ